ಲಾಕ್ಡೌನ್ ಡೇ 6 ವಿಶೇಷ ಬುಲೆಟಿನ್ ಗೆ ಸ್ವಾಗತ ನಾನು ಶರ್ಮಿತಾ ಶೆಟ್ಟಿ ಇಂಡಿಯಾ ಲಾಕ್ಡೌನ್ ಮಾಡಿ ಇವತ್ತಿಗೆ 6ನೇ ದಿವಸ ಇನ್ನೂ ಕೂಡ ಅಲ್ಲಲ್ಲಿ ಲಾಕ್ಡೌನ್ ನ ನಿಯಮವನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಇವತ್ತಿನಿಂದ ಬಹಳ ಸ್ಟ್ರಿಕ್ಟ್ ಆಗ್ತಾ ಇದೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡ್ತಾ ಇದ್ದಾರೆ ಸುಮ್ಮ ಸುಮ್ಮನೆ ಓಡಾಡಬೇಡಿ ಕರ್ನಾಟಕದಲ್ಲಿ ಏನಾಗ್ತಿದೆ ನಂಜನಗೂಡಲ್ಲಿ ಮತ್ತೆ 4 ಮಂದಿಗೆ ಪಾಸಿಟಿವ್ ಇದೆ ಅನ್ನೋ ವಿಚಾರ ಇದೀಗ ಗೊತ್ತಾಗ್ತಾ ಇದೆ ನಾಲ್ಕು ಜನಕ್ಕೆ ಕೊರೋನಾ ಇದೆ ಅಂತ ಸಂಸದ ಪ್ರತಾಪ್ ಸಿಂಹ ಫೇಸ್‌ಬುಕ್ ಲೈವ್ ನಲ್ಲಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇದರಿಂದ ಆತಂಕ ಮತ್ತಷ್ಟು ಜಾಸ್ತಿಯಾಗಿದೆ ಸೋಂಕಿತನ ಜೊತೆಯಲ್ಲಿ ಇದ್ದಂತ 11 ಮಂದಿಗೂ ಸೋಂಕು ತಗುಲಿದೆ ರೋಗ ಲಕ್ಷಣಗಳೇ ಇಲ್ಲದಿದ್ರೂ ಕೂಡ ಪಾಸಿಟಿವ್ ವರದಿ ಬಂದಿದೆಯಂತೆ ಇದು ನೋಡಿ ಆಘಾತಕಾರಿ ವಿಚಾರ ಅಂದ್ರೆ ಕೆಲವರಲ್ಲಿ ಸಿಂಪ್ಟಮ್ಸ್ ಇರೋದಿಲ್ಲ ಆದರೂ ಕೂಡ ಈಗ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಿದೆ ಅಂದ್ರೆ ಯಾವ ವ್ಯಕ್ತಿಗೆ ಸೋಂಕಿದೆ ಆತನ ಕಾಂಟ್ಯಾಕ್ಟ್ ಅಲ್ಲಿ ಬಂದಿರೋರಿಗೆ ಸಿಂಪ್ಟಮ್ಸ್ ಇಲ್ಲದೇ ಇದ್ರೂ ಕೂಡ ಪಾಸಿಟಿವ್ ವರದಿ ಬಂದಿರೋದು ಸದ್ಯದಲ್ಲೇ ಜಿಲ್ಲಾಡಳಿತ ಈ ಬಗ್ಗೆ ಮಾಹಿತಿ ಕೊಡುತ್ತೆ ಅಂತ ಪ್ರತಾಪ್ ಸಿಂಹ ಹೇಳಿಕೊಂಡಿದ್ದಾರೆ ಜುಬ್ಲಿಯಂಟ್ ಕಾರ್ಖಾನೆಯ 1350 ನೌಕರರು ಹೋಮ್ ಕ್ವಾರಂಟೈನ್ ಆಗಿದ್ದಾರೆ ನಂಜನಗೂಡಿನಲ್ಲಿ ಈಗ 3 ಲಕ್ಷ ಜನಸಂಖ್ಯೆ ಇದೆ 3 ಲಕ್ಷ ಜನರಿಗೆ ಸೋಂಕು ತಗುಲಿದ್ರೆ ಪರಿಸ್ಥಿತಿ ಕೈ ಮೀರಿ ಹೋಗ್ಬಿಡುತ್ತೆ ಫೇಸ್‌ಬುಕ್ ಲೈವ್ ನಲ್ಲಿ ಸಂಸದ ಪ್ರತಾಪ್ ಸಿಂಹ ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ जुबिलेंट फैक्ट्री व्यक्ति इनफेक्ट आगे आतन क्लोज असोसिएट्स यार अंतु 11 जनरू ना परीक्षा अंतरु ना परीक्ष आगे 5 जनरद कन्फर्म आगोबिड़ मैसूर कोरोना इनफेक्टेड केस राज्यदे जास्ती नमदे आगोबिड़ती अल्दे मोदी मूरीतु ಇವತ್ತಿನ ಪರಿಸ್ಥಿತಿ ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ ಇನ್ನು 4 ಜನನ್ನು ಕೂಡ ಇವತ್ತು ಪಾಸಿಟಿವ್ ಆಗ್ತಿದ್ರೆ ಸದ್ಯದಲ್ಲೇ ಅದನ್ನ ಅನೌನ್ಸ್ ಕೊಂಡ್ಬಿಟ್ಟು ಕೂಡ ಮಾಡ್ತಾರೆ ಅಂದ್ರೆ ಯಾವ ಜುಬಿಲೆಂಟ್ ಫ್ಯಾಕ್ಟರಿ ಒಬ್ಬ ವರ್ಕರ್ ಗೆ ಏನು ಅದು ಅಂಟಿಕೊಂಡಿತ್ತು ಸೋಂಕು ತಗುಲಿತ್ತು ಆತನ ಆಪ್ತ ವಲಯದಲ್ಲಿರುವಂತ 11 ಜನ ಅದೇ ಕಂಪನಿಯಲ್ಲಿ ಕೆಲಸ ಮಾಡುವಂತವರನ್ನ ನಾವು ಪರೀಕ್ಷೆ ಒಳಪಡಿಸಿದಾಗ 11 ರಲ್ಲಿ 9 ಜನಕ್ಕೆ ಅದು ಅಂಟಿದೆ ನಿಮಗೆ ಆಶ್ಚರ್ಯ ಸಂಗತಿ ಏನಂತಂದ್ರೆ ಆ 9 ಜನಕ್ಕೆ ನಮಗೆ ಕೊರೋನಾ ಕೊರೋನಾ ಸೋಂಕು ತಗುಲಿದೆ ಅನ್ನೋದು ವಿಚಾರನೆ ಗೊತ್ತಿಲ್ಲ ಒಬ್ಬನಿಗೆ ಮಾತ್ರ ಸೋರ್ ಥ್ರೋಟ್ ಇತ್ತು ಹೊರತು ಯಾರಿಗೆ ಯಾವ ಸಿಂಪ್ಟಮ್ಸ್ ಕೂಡ ಇರಲಿಲ್ಲ ಆದರೂ ಕೂಡ ಒಂದು ಪ್ರಿಕಾಷನರಿ ಮೆಷರ್ ಆಗಿ ಅವರನ್ನ ಟೆಸ್ಟ್ ಮಾಡಿದ್ರಿಂದ ನಮಗೆ ಈ ವಿಚಾರ ಗೊತ್ತಾಯಿತು ನಾನು ನಿಮ್ಮನ್ನಿಗೆ ಇದನ್ನ ಯಾಕೆ ಗಮನಕ್ಕೆ ತರ್ತಾ ಇದ್ದೀರಿ ಅಂತಂದ್ರೆ 1350 ಜನ ಆ ಜುಬಿಲೆಂಟ್ ಫ್ಯಾಕ್ಟರಿನಲ್ಲಿ ವರ್ಕರ್ಸ್ ಇದ್ದಾರೆ ಅವರನ್ನೆಲ್ಲರನ್ನು ಕೂಡ ಹೋಮ್ ಕ್ವಾರಂಟೈನ್ ಮಾಡಿದೀವಿ ದಯವಿಟ್ಟು ಯಾರು ಕೂಡ ಮೈ ಮರೆಬೇಡಿ ಇದು ಈಗ ಕಮ್ಯುನಿಟಿ ಔಟ್ ಬ್ರೇಕ್ ಅಥವಾ ನಮಗೆ ಏನು ಕಮ್ಯುನಿಟಿ ಟ್ರಾನ್ಸ್‌ಮಿಷನ್ ಅನ್ನೋದು ಇದೆಯಲ್ಲ ಇನ್ನ ಮುಂದಿನ ಒಂದು 10 15 ದಿನದಲ್ಲಿ ಗೊತ್ತಾಗ್ತಾ ಬರುತ್ತೆ ಅವರಿಗೆ ಇದನ್ನ ಅವರಿಗೆ ಏನೋ ಸಣ್ಣ ಪುಟ್ಟ ಸಮಸ್ಯೆಗಳಾಗಿಬಿಟ್ಟು ಆನಂತರ ಅವರು ಅದರಿಂದ ಹೊರಗಡೆ ಬರಬಹುದು ಆದರೆ ಅವರು ತಮಗೆ ಗೊತ್ತಿಲ್ಲದೆ ಎಷ್ಟು ಜನರನ್ನು ಸಂಪರ್ಕ ಮಾಡುತ್ತೆ ಅದರಲ್ಲಿ ಪ್ರಾಯ ಆಗಿರುವಂತರ 55 60 ವರ್ಷ ಆಗಿರುವಂತರ ಅಥವಾ 60 ವರ್ಷ ದಾಟಿರುವಂತರ ಎಷ್ಟು ಜನಕ್ಕೆ ಹೋಗ್ತಾರೆ ಅವರೆಲ್ಲರಿಗೂ ಕೂಡ ಬಹಳ ದೊಡ್ಡ ಸಮಸ್ಯೆ ಗೀಡಾಗ್ತಾರೆ ಅವರನ್ನೆಲ್ಲ ನಾವು ಕೊನೆಗೆ ಅವರನ್ನ ಕರ್ಕೊಂಡು ಬಂದು ಐಸೋಲೇಷನ್ ಸೆಂಟರ್ ಅಲ್ಲಿ ಇಡಬೇಕಾಗುತ್ತೆ ಅವರಿಗೆ ವೆಂಟಿಲೇಷನ್ ಬೇಕಾಗ್ತದೆ ಯಾಕಂದ್ರೆ ಅವರಿಗೆ ಈ ಲಂಗ್ಸ್ ದು ಪ್ರಾಬ್ಲಮ್ ಶುರುವಾಗಂತದ 60 ವರ್ಷದ ಮೇಲ್ಗಡೆ ಅಂತವರಿಗೆ ಹಾಗಾಗಿ ನಮಗೆ ಗೊತ್ತಿಲ್ಲದಲೇ ಅರಿವಿಲ್ಲದಲೇ ನಮಗೆ ನಾವು ಕೊರೋನಾ ಸೋಂಕಿತರನೋ ಏನು ಅಂದ್ರೆ ತಿಳುವಳಿಕೆನ ಇಲ್ಲದಲೇ ಬೇರೆವರಿಗೆ ನಾವು ಸ್ಪ್ರೆಡ್ ಮಾಡ್ತಾ ಹೋಗ್ತೀವಲ್ಲ ಇದರಿಂದ ದೊಡ್ಡ ಸಮಸ್ಯೆ ಎದುರಾಗಲಿದೆ ದಯವಿಟ್ಟು ಹಾಗಾಗಿ ಯಾರು ಕೂಡ ಲಾಕ್ ಡೌನ್ ನ ಬ್ರೇಕ್ ಮಾಡಿ ಏನು ಆಗಲ್ಲ ಅಂತ ಹೇಳಿ ಉದಾಸೀನ ಪ್ರವೃತ್ತಿನ ಮಾಡ್ಕೊಂಡು ದಯವಿಟ್ಟು ಹೊರಗಡೆ ಬರಕ್ಕೆ ಹೋಗಬೇಡಿ ಇದು ಒಂದಿನ 2 ದಿನ ಆದ್ರೂ ಮಾಡಿಬಿಡಬಹುದು 4 ದಿನ ಆದ್ರೂ ಮಾಡಿಬಿಡಬಹುದು 21 ದಿನದ ಲಾಕ್ ಡೌನ್ ಅಂತ ಹೇಳಿದಾಗ ಅವರಿಗೂ ಕೂಡ ಒಂದು ರೀತಿಯಲ್ಲಿ ಫ್ರಸ್ಟ್ರೇಷನ್ ಆಗುತ್ತೆ ಎಲ್ಲೋ ಒಂದ ಕಡೆ ಹೈಯರ್ ಆಫೀಸರ್ಸ್ ದಿನದಿಂದ ದಿನಕ್ಕೆ ಇನ್ನು ಕಟ್ಟುನಿಟ್ಟಾದಂತ ಸೂಚನೆಗಳು ಕೊಡ್ತಾ ಇರ್ತಾರೆ ಅದನ್ನ ಹೋಗಿ ಅನುಷ್ಠಾನ ಜಾರಿ ಮಾಡಿ ಅಂತ ಹೇಳ್ತಿರ್ತಾರೆ ಅವಾಗ ಏನಾಗುತ್ತೆ ಅವರು ಒಂದರ ಫ್ರಸ್ಟ್ರೇಷನ್ ಅಲ್ಲಿ ಬಂದು ಯಾರ ಮೇಲೆ ಏನೋ ಕಾನೂನು ಉಲ್ಲಂಘನೆ ಮಾಡ್ತಿರೋರ ಮೇಲೆ ಲಾಠಿ ಬೀಸಬಹುದು ಅವರು ಅವಾಗ ಏನಾಗುತ್ತೆ ಓ ಪೊಲೀಸರು ಹೊಡೆದ್ಬಿಟ್ರು ಪೊಲೀಸರು ದೌರ್ಜನ್ಯ ಮಾಡಿಬಿಟ್ರು ಅಂತ ಮತ್ತೆ ಬೊಬ್ಬೆ ಹೊಡಿತಾರೆ ದಯವಿಟ್ಟು ಇದನ್ನೆಲ್ಲ ಮಾಡ್ಕೋಬೇಡಿ ಅವರನ್ನು ನಮ್ಮ ತರವೇ ಮನುಷ್ಯರು ಹಾಗಾಗಿ ಅಲ್ಲೋ ಅವರನ್ನು ಕೂಡ ಯಾವುದೇ ತಾರತಮ್ಯದಿಂದ ನೋಡಬೇಡ ಅಂತ ಹೇಳ್ತೀನಿ ಜೊತೆಗೆ ಈ ಕಮ್ಯುನಿಟಿ ಟ್ರಾನ್ಸ್‌ಮಿಷನ್ಗೆ ಏನು ಈಗ ಅಂದ್ರೆ ಅದರದು ಕಾಲ ಈಗ ಬರ್ತಾ ಇದೆ ನಿಮಗೆ ಇನ್ನೊಂದು 15 ದಿನ 18 ದಿನ ನಂತರ ಎಲ್ಲಾ ಸೌಲಭ್ಯಗಳು ಸಿಗುವಂತ ಕಾಲ ಬರ್ತದೆ ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ ಮೈಸೂರಿನಲ್ಲೂ ಕೂಡ ಟೆಸ್ಟಿಂಗ್ ಇರಬಹುದು ಪಿಪಿಇ ಕಿಟ್ಸ್ ಗಳು ಇರಬಹುದು ಅದನ್ನು ಕೂಡ ಎಲ್ಲ ತರಿಸಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದೀವಿ 10 ಖಾಸಗಿ ಆಸ್ಪತ್ರೆಗಳು 2 ಸರ್ಕಾರಿ ಆಸ್ಪತ್ರೆಗಳನ್ನು ಇದಕ್ಕೆ ಈ ಐಸೋಲೇಷನ್ ಸೆಂಟರ್ ಮಾಡ್ಲಿಕ್ಕೆ ಅಂತಲೇ ಗುರುತಿಸಿದೀವಿ 1000 ಕ್ಕಿಂತ ಹೆಚ್ಚು ಬೆಡ್ ಗಳನ್ನು ನಾವು ರೆಡಿ ಮಾಡಿದೀವಿ ಹಾಸ್ಪಿಟಲ್ ಗಳನ್ನು ಕೂಡ ರೆಡಿ ಮಾಡಿದೀವಿ ಎಂತ ಒಂದು ಪರಿಸ್ಥಿತಿ ಎದುರಾದರೂ ಕೂಡ ಅದಕ್ಕೆ ನಾವು ಸನ್ನದ್ಧರಾಗಿರಬೇಕು ಅಂತ ಅನ್ನೋದಕ್ಕೆ ಮುಂಜಾಗ್ರತಾ ಕ್ರಮವನ್ನು ಎಲ್ಲ ಕೈಗೊಂಡಿದೀವಿ ತುಂಬಾ ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ
ಕ್ವಾರಂಟೈನ್ ಮಾಡುವಂತ ವಿಚಾರದಲ್ಲಿ ಜುಬ್ಲಿಯಂಟ್ ಫ್ಯಾಕ್ಟರಿನವ್ರನ್ನ 1350 ಫ್ಯಾಮಿಲಿಗಳ ಬಗ್ಗೆನೂ ಕೂಡ ನಿಗಾ ಇಟ್ಟು ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ಎಲ್ಲ ಅಧಿಕಾರಿಗಳು ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇನ್ನು ನಂಜನಗೂಡಿನ ಕೇಸ್ನಲ್ಲಿ ಪೊಲೀಸರಿಗೆ ಟೆನ್ಷನ್ ಶುರುವಾಗಿದೆ. ಲಾಕ್ಡೌನ್ ಇನ್ನಷ್ಟು ಬಿಗಿಗೊಳಿಸಿದ್ದಾರೆ. ಮೈಸೂರಿನ ಪೊಲೀಸರು 900ಕ್ಕೂ ಹೆಚ್ಚು ಮಂದಿಯನ್ನ ಹೋಮ್ ಕ್ವಾರಂಟೈನ್ಗೆ ಒಳಪಡಿಸಲಾಗಿದೆ. ಉಳಿದ ಎಲ್ಲರನ್ನು ಈಗ ನಾಳೆಯೊಳಗೆ ಹೋಮ್ ಕ್ವಾರಂಟೈನ್ಗೆ ಒಳಪಡಿಸ್ತೀವಿ. ಹೋಮ್ ಕ್ವಾರಂಟೈನ್ಗೆ ಒಳಪಡುವವರ ಮೇಲೆ ನಿಗಾ ವಹಿಸಬೇಕಾಗುತ್ತೆ. ಬೀಟ್ ಪೊಲೀಸರು ಪ್ರತಿನಿತ್ಯ ನಿಗಾದಲ್ಲಿರುವವರ ಮನೆಗೆ ಹೋಗಿ ತಪಾಸಣೆ ನಡೆಸುತ್ತಾರೆ. ಲಾಕ್ಡೌನ್ ವೇಳೆ ಅನಗತ್ಯವಾಗಿ ಓಡಾಡ್ತಾ ಇದ್ದ 220 ವಾಹನಗಳನ್ನು ಸೀಸ್ ಮಾಡಲಾಗಿದೆ. ಇವುಗಳನ್ನು ಕೊರೋನಾ ಮುಗಿಯೋ ತನಕ ಬಿಡೋದಿಲ್ಲ. ಮುಂಬರುವ ದಿನಗಳಲ್ಲೂ ಅನಗತ್ಯವಾಗಿ ಓಡಾಡುವಂತಹ ವಾಹನಗಳನ್ನು ಸೀಸ್ ಮಾಡ್ತಾರೆ. ನಂಜನಗೂಡು ಸಂಪೂರ್ಣವಾಗಿ ಬ್ಲಾಕ್ ಆಗಿದೆ. ಎಪಿಎಂಸಿಗಳಲ್ಲಿ ವೈಯಕ್ತಿಕವಾಗಿ ತರಕಾರಿ ಖರೀದಿ ಮಾಡೋದಕ್ಕೆ ಅವಕಾಶ ಇಲ್ಲ. ನಂಜನಗೂಡಿನ ವಿಚಾರದಲ್ಲಿ ಆತಂಕ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಈ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಪುಟ್ಟಪ್ಪ. ಪುಟ್ಟಪ್ಪ, ಆಘಾತಕಾರಿ ವಿಚಾರವನ್ನ ಪ್ರತಾಪ್ ಸಿಂಹ ಅವರು ಫೇಸ್ಬುಕ್ ಲೈವ್ ನಲ್ಲಿ ಹೇಳಿದ್ದಾರೆ, ಬಟ್ ಜಿಲ್ಲಾಡಳಿತ ಈ ಬಗ್ಗೆ ಅಧಿಕೃತವಾಗಿ ಇನ್ನೂ ಕೂಡ ಹೇಳಿಲ್ಲ. ಸೊ ಇವತ್ತದನ್ನ ಘೋಷಣೆ ಮಾಡುವಂತ ಚಾನ್ಸಸ್ ಇದೆಯಾ? ಮತ್ತೆ ಈಗ ಈ ಕಮ್ಯುನಿಟಿ ಡಿಸೀಸ್ ಆಗುವಂತ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ ನಂಜನಗೂಡಿನ ವಿಚಾರವಾಗಿ. ಸೊ ಪೊಲೀಸರು ಮತ್ತೆ ಆರೋಗ್ಯ ಇಲಾಖೆ ಏನ್ ಕ್ರಮ ಕೈಗೊಂಡಿದೆ? ಖಂಡಿತವಾಗಿಯೂ ಶರ್ಮಿತಾ, ಸಂಸದ ಪ್ರತಾಪ್ ಸಿಂಹ ಅವರು ನಿನ್ನೆ ರಾತ್ರಿ ಬಂದಂತ ಫೇಸ್ಬುಕ್ ಲೈವ್ ನಲ್ಲಿ ಈ ಒಂದು ಆಘಾತಕಾರಿ ವಿಚಾರವನ್ನ ಹೇಳಿದ್ದಾರೆ. ಇನ್ನೂ 4 ಮಂದಿಗೆ ಸೋಂಕು ದೃಢವಾಗಿದೆ. ಅದನ್ನ ಇವತ್ತು ಜಿಲ್ಲಾಡಳಿತ ಅಧಿಕೃತವಾಗಿ ಘೋಷಣೆ ಮಾಡುತ್ತೆ. ಜೊತೆಗೆ ಜುಬಿಲೆಂಟ್ ಫ್ಯಾಕ್ಟರಿಯಲ್ಲಿ ಮೊದಲು ಸೋಂಕಿತ ಪತ್ತೆಯಾದ ಆತನಿಂದ ಈಗ 11 ಮಂದಿಗೆ ಬಂದಿದೆ. ಅವರು ಯಾರ್ಯಾರನ್ನು ಸಂಪರ್ಕ ಮಾಡಿದ್ದಾರೋ ಗೊತ್ತಿಲ್ಲ. ನಂಜನಗೂಡು ಪಟ್ಟಣದಲ್ಲಿ, ನಂಜನಗೂಡು ತಾಲೂಕಿನಲ್ಲಿ ಒಟ್ಟು 300,000 ಜನಸಂಖ್ಯೆ ಇದೆ. ಇಡೀ ಕಾರ್ಖಾನೆಯಿಂದ ಇಡೀ ತಾಲೂಕಿಗೆ ಏನಾದರೂ ಸೋಂಕು ತಗುಲಿದ್ರೆ ಅದನ್ನು ನಿಭಾಯಿಸುವಂತ ಶಕ್ತಿ ಜಿಲ್ಲಾಡಳಿತಕ್ಕೂ ಇಲ್ಲ, ಇಡೀ ದೇಶಕ್ಕೂ ಇಲ್ಲ ಅನ್ನೋ ಒಂದು ಆಘಾತಕಾರಿ ಮತ್ತು ಆತಂಕಕಾರಿ ವಿಚಾರವನ್ನ ಸ್ವತಃ ಅವರೇ ಒಪ್ಪಿಕೊಂಡಿದ್ದಾರೆ. ಇವತ್ತು ಜಿಲ್ಲಾಡಳಿತ ಅಧಿಕೃತವಾಗಿ ಇನ್ನು 4 ಮಂದಿಗೆ ಸೋಂಕು ಬಂದಿರೋದನ್ನ ಘೋಷಣೆ ಮಾಡುವಂತ ಸಾಧ್ಯತೆಯನ್ನ ನಾವು ಸಹ ನಿರೀಕ್ಷೆ ಮಾಡ್ತಾ ಇದೀವಿ. ಯಾಕಂದ್ರೆ 6-8 ಗಂಟೆಗಳ ಕಾಲ ಅದರ ಪರೀಕ್ಷೆ ನಡೆಯುತ್ತೆ. ಮೊದಲು ನಿನ್ನೆ 5 ಜನರಿಗೆ ಸೋಂಕು ಇರೋದನ್ನ ಸ್ವತಃ ಜಿಲ್ಲಾಧಿಕಾರಿ ಅಭಿರಾಮ್ ಜಿ ಶಂಕರ್ ಅವರು ಹೇಳಿದ್ರು. ಇವತ್ತು ಪ್ರತಾಪ್ ಸಿಂಹ ಅವರು ಹೇಳಿರೋದ್ರಿಂದ ಸಂಜೆಯ ಒಳಗಾಗಿ ಆ 4 ಮಂದಿಗೆ ಸೋಂಕು ಇರೋದನ್ನ ಅಧಿಕೃತವಾಗಿ ಜಿಲ್ಲಾಡಳಿತ ಘೋಷಣೆ ಮಾಡುವಂತ ಸಾಧ್ಯತೆ ಇದೆ. ಅದನ್ನ ಹೊರತುಪಡಿಸಿದ್ರೆ ನಂಜನಗೂಡು ಪಟ್ಟಣವನ್ನ, ಇಡೀ ಪಟ್ಟಣವನ್ನ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಬಂದ್ ಮಾಡಿದೆ. ನಂಜನಗೂಡು ಪಟ್ಟಣಕ್ಕೆ ಯಾವ್ಯಾವ ಮಾರ್ಗಗಳು ಹೋಗೋಕೆ ಬರೋದಕ್ಕೆ ಇತ್ತು ಅವೆಲ್ಲವನ್ನು ಬಂದ್ ಮಾಡಿ ಅಗತ್ಯ ಸೇವೆಗಳ ವಾಹನಗಳನ್ನ ಬಿಟ್ಟು ಬೇರೆ ಯಾವುದೇ ವಾಹನಗಳು ಸಂಚಾರ ಮಾಡಬಾರ್ದು. ಹಾಗೇನಾದ್ರೂ ಸಂಚಾರ ಮಾಡಿದ್ರೆ ಅವುಗಳನ್ನ ವಶಕ್ಕೆ ಪಡೆಯಿರಿ ಅನ್ನೋ ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿನ್ನೆ ಒಂದೇ ದಿನ 220 ವಾಹನಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಅದನ್ನ ಇಷ್ಟೆಲ್ಲ ಆಗ್ತಾ ಇದ್ರೂ ಸಹ ಮೈಸೂರಿನ ಜನಕ್ಕೆ ಬದಿ ಬದ್ದಿದೆ ಅಂತ ಹೇಳ್ಬೋದು. ಇವತ್ತು ಸಹ ಮೈಸೂರಿನ ಮಾರ್ಕೆಟ್ ನಲ್ಲಿ ಜನ ಇದ್ದಾರೆ. ನಾವು ದೃಶ್ಯಗಳು ಸಹ ನೋಡಬಹುದು ಶರ್ಮಿತಾ. ಇವತ್ತು ಮೈಸೂರಿನ ಎಂಜಿ ರಸ್ತೆ ಮಾರುಕಟ್ಟೆಯಲ್ಲಿ ಸದ್ಯದ ಸ್ಥಿತಿ ಇದು. ಜನ ಟ್ರಾಫಿಕ್ ಜಾಮ್ ಆಗುವ ರೇಂಜ್ಗೆ ಇಲ್ಲಿ ಬಂದು ಜನ ತರಕಾರಿಯನ್ನ ಕೊಂಡುಕೊಳ್ತಾ ಇದ್ದಾರೆ. ಏನು ಪಾಲಿಕೆ ಅಥವಾ ಜಿಲ್ಲಾಡಳಿತ ಮಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿತ್ತು, ಆ ಮಾರ್ಕಿಂಗ್ ವ್ಯವಸ್ಥೆಯನ್ನ ಇಲ್ಲಿರೋ ಯಾರೂ ಸಹ ಪಾಲನೆ ಮಾಡ್ತಾ ಇಲ್ಲ. ಜುಬಿಲೆಂಟ್ ಫ್ಯಾಕ್ಟರಿಯ ನೌಕರರು ಎಂ ಜಿ ರಸ್ತೆಯ ಮಾರುಕಟ್ಟೆಗೆ ಬಂದಿಲ್ಲ ಅನ್ನೋ ಒಂದು ಮಾತನ್ನ ಯಾರೂ ಸಹ ತಳ್ಳಿ ಹಾಕುವಂತಿಲ್ಲ. ಅವರೇನಾದ್ರೂ ಇಲ್ಲಿಗೆ ಬಂದಿದ್ರೆ ಇಲ್ಲಿಂದ ಇಡೀ ಮೈಸೂರಿಗೆ ಸೋಂಕು ಆಗಲು ಹರಡೋದಂತೂ ಕಟ್ಟಿಟ್ಟ ಬುತ್ತಿ. ಆದ್ರೆ ಇದಕ್ಕೆ ಜಿಲ್ಲಾಡಳಿತ ಪದೇ ಪದೇ ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ರು, ಮಾರ್ಕಿಂಗ್ ಮಾಡ್ತಾ ಇದ್ರು. ಯಾವ ಜನರು ಸಹ ಈ ಮಾತುಗಳನ್ನ ಕೇಳ್ತಾ ಇಲ್ಲ, ಇಲ್ಲಿನ ವ್ಯಾಪಾರಸ್ಥರು ಸಹ ಮಾತುಗಳನ್ನ ಕೇಳ್ತಾ ಇಲ್ಲ. ಇದು ಮೈಸೂರಿಗೆ ದಿನೇ ದಿನೇ ಆತಂಕವನ್ನ ಹೆಚ್ಚು ಮಾಡ್ತಾ ಇದೆ ಅಂತ ಹೇಳ್ಬೋದು ಶರ್ಮಿತಾ. ಥ್ಯಾಂಕ್ ಯು ಪುಟ್ಟಪ್ಪ ತಮ್ಮ ಇನ್ಫಾರ್ಮೇಶನ್ಗೆ. ಕರ್ನಾಟಕದಲ್ಲಿ ಈವರೆಗೆ 83 ಕೇಸ್ಗಳು ಪಾಸಿಟಿವ್ ಬಂದಿದೆ. ಎಷ್ಟೇ ಲಾಕ್ಡೌನ್ ಅಂದ್ರೂ ಕೂಡ ಜನ ಮಾತು ಕೇಳ್ತಾ ಇಲ್ಲ, ಸುಮ್ಸುಮ್ನೆ ಹೊರಗಡೆ ಸುತ್ತಾಡ್ತಾ ಇದ್ದಾರೆ. ಅವರನ್ನ ಪೊಲೀಸರು ಬಿಡಲ್ಲ. ಇವತ್ತಿಂದ ಮತ್ತಷ್ಟು ಟೈಟ್ ಆಗುತ್ತೆ ನೋಡಿ, ಯೋಚನೆ ಮಾಡಿ. ಸುಮ್ಸುಮ್ನೆ ಹೊರಗಡೆ ಹೋದ್ರೆ ನಿಮ್ಮ ವಾಹನಗಳನ್ನ ಸೀಸ್ ಮಾಡ್ತಾರೆ. ಈ ಕೊರೋನಾ ಲಾಕ್ಡೌನ್ ಮುಗಿಯೋ ತನಕ ನಿಮಗೆ ವೆಹಿಕಲ್ ವಾಪಸ್ ಸಿಗಲ್ಲ, ಮತ್ತೇನಾದ್ರೂ ಎಮರ್ಜೆನ್ಸಿ ಇದ್ರೆ ನಿಮ್ಗೆ ಪ್ರಾಬ್ಲಮ್ ಆಗೋದು. ಅದಕ್ಕೆ ಹೇಳ್ತಾ ಇದೀವಿ, ಸುಮ್ಸುಮ್ನೆ ಓಡಾಡಕ್ ಹೋಗ್ಬೇಡಿ. ನೋಡಿ, ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ತಂದ್ರು ಕೂಡ, ಲಾಕ್ಡೌನ್ ಮಾಡಿದ್ರು ಕೂಡ ಈ ನಂಬರ್ಸ್ ಅನ್ನ ನೋಡಿದಾಗ ಒಂಥರ ಭಯ ಆಗುತ್ತೆ. ಈಗ ಪೊಲೀಸರು ವಶಕ್ಕೆ ಪಡೆದು ಸರ್ಕಾರಿ ಕ್ವಾರಂಟೈನ್ ಅಲ್ಲಿ ಇಡ್ತಾರೆ. ಈಗಾಗಲೇ ಕಲ್ಯಾಣ ಮಂಟಪಗಳು ರೆಡಿ ಆಗಿವೆ. ಇದಕ್ಕೋಸ್ಕರ ರಾಜ್ಯದ ಎಲ್ಲಾ ಕಡೆ ಇದೇ ನಿಯಮ ಅನ್ವಯ ಆಗುತ್ತೆ, ಪಾಲನೆ ಆಗುತ್ತೆ. ಕೊರೋನಾ ನಿಯಂತ್ರಣದ ಕುರಿತಂತೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾರೆ. ಡಿಸಿಗಳು ಮತ್ತು ಎಸ್ಪಿಗಳ ಜೊತೆಯಲ್ಲಿ ಚೀಫ್ ಸೆಕ್ರೆಟರಿ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾರೆ. ಕೊರೋನಾ ಮುಂಜಾಗ್ರತೆ ಬಗ್ಗೆ ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ಕೊಡ್ತಾರೆ. ಸೊ ಇವತ್ತು ಇನ್ನಷ್ಟು ಟೈಟ್ ಆಗುತ್ತೆ. ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡ್ತಾರಂತೆ. ಅದ್ರ ಜೊತೆಯಲ್ಲಿ ಈಗ ಏನಾದ್ರೂ ನೀವು ಸುಮ್ಸುಮ್ನೆ ಹೊರಗಡೆ ಹೋದ್ರೆ ನಿಮ್ ವೆಹಿಕಲ್ ಅನ್ನ ಸೀಸ್ ಮಾಡ್ತಾರೆ. ಕೊರೋನಾ ಈ ಲಾಕ್ಡೌನ್ ಮುಗಿಯೋ ತನಕ ನಿಮ್ ಕೈಗಲ್ಲಿ ಸಿಗೋದಿಲ್ಲ ಮತ್ತೆ ವಾಪಸ್. ಯೋಚನೆ ಮಾಡಿ, ಈಗ ಬೆಂಗಳೂರು ಮಂಗಳೂರು ಕಲಬುರಗಿಯ ಪರಿಸ್ಥಿತಿಯನ್ನ ತೋರಿಸ್ತಾ ಇದೀವಿ. ಈಗ ಆಲ್ರೆಡಿ ಸ್ಟ್ರಿಕ್ಟ್ ಮಾಡಿದ್ದಾರೆ ಪೊಲೀಸರು, ಇಲ್ಲ ಅಂತಲ್ಲ, ಬಟ್ ಜನ ಆ ಸಹಕಾರ ಕೊಡ್ಬೇಕಲ್ಲ. ಸುಮ್ಸುಮ್ನೆ ಹೊರಗಡೆ
ಸುತ್ತೋದನ್ನ ಇನ್ನು ಕೂಡ ಬಿಟ್ಟಿಲ್ಲ ಸಾಕಷ್ಟು ಎನ್ಕ್ವೈರಿ ಮಾಡ್ತಿದ್ದಾರೆ ಏನೋ ನೆಪ ಹೇಳೋದು ಅಥವಾ ಏನೋ ತೋರಿಸೋದು ನಮ್ಮತ್ರ ಈ ಲೆಟರ್ ಇದೆ ಆ ಲೆಟರ್ ಇದೆ ಅಂತ ಅಡಿ ಪೊಲೀಸರು ಪಾಪ ಕೈ ಮುಗದಲ್ಲಿ ಹೇಳ್ತಾ ಇದ್ದಾರೆ ನೀ ವಾಪಸ್ ಹೋಗ್ಬಿಡಿ ಇಲ್ಲಿಂದ ಹಿಂಗೆ ವಾಪಸ್ ಹೋಗಿ ಅಂತ ಮಂಗಳೂರಲ್ಲೂ ಅಷ್ಟೇ ತುಂಬಾ ಸ್ಟ್ರಿಕ್ಟ್ ಮಾಡಿದ್ರು ಪರಿಸ್ಥಿತಿ ಯಾವ ರೀತಿ ಆಗಿರುತ್ತೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ರೆ ನಮ್ಮ ರಿಪೋರ್ಟರ್ ಮುನಿರಾಜು ಮುನಿರಾಜು ಸರ್ಕಾರ ಎಷ್ಟೇ ಕಟ್ಟುನಿಟ್ಟಿನ ಕ್ರಮ ತಂದ್ರೂ ಕೂಡ ರೂಲ್ಸ್ ಅನ್ನು ಜನ ಕೆಲವರು ಅದರಲ್ಲಿ ಫಾಲೋ ಮಾಡ್ತಾ ಇಲ್ಲ ಸುಮ್ ಸುಮ್ಮನೆ ಹೊರಗಡೆ ಬರ್ತಾ ಇದ್ದಾರೆ ಇವತ್ತು ಮತ್ತಷ್ಟು ಸ್ಟ್ರಿಕ್ಟ್ ಆಕ್ಷನ್ ಆಗುವಂತ ಚಾನ್ಸಸ್ ಇದೆ ಸೋ ಏನಂತ ಹೇಳಬಹುದು ನಾವು ಈಗ ಜನಕ್ಕೆ ಏನು ಕನ್ವೇ ಮಾಡಬಹುದು ಏನೆಲ್ಲ ಸ್ಟ್ರಿಕ್ಟ್ ಆಗುತ್ತೆ ಇವತ್ತಿಂದ ಅಂತ ಶರ್ಮಿತಾ ಏನು ದೇಶಾದ್ಯಂತ ಒಂದು ಲಾಕ್ ಡೌನ್ ಗೆ ಕರೆ ಕೊಟ್ಟಿದ್ರು ಸಹ ನಮ್ಮ ಜನ ಮಾತ್ರ ಇನ್ನು ಹೊರಗಡೆ ಬರೋದನ್ನ ಮತ್ತೆ ಬೈಕ್ ನಲ್ಲಿ ಸುತ್ತಾಡೋದನ್ನ ಮಾತ್ರ ನಿಲ್ಲಿಸಿಲ್ಲ ಈಗಾಗಲೇ ರಸ್ತೆಗಳಲ್ಲಿ ನೋಡಬಹುದು ಪ್ರತಿನಿತ್ಯ ಯಾವ ರೀತಿ ಒಂದು ಬೈಕ್ ಸಂಚಾರ ಇರುತ್ತೆ ಅದೇ ರೀತಿಯಾಗಿ ಬೈಕ್ ಗಳಲ್ಲಿ ಓಡಾಡ್ತಿರುವಂತದ್ದು ಕೆಲವರು ಫ್ಯಾಮಿಲಿ ಸಮೇತ ಓಡಾಡ್ತಿದ್ರೆ ಇನ್ನು ಕೆಲವು ಹುಡುಗರು ಬಂದು ಸಿಂಗಲ್ ಆಗಿ ಬೈಕ್ ನಲ್ಲಿ ಸುತ್ತಾಡ್ತಿರುವಂತದ್ದು ಮತ್ತೆ ಜನ ಸಹ ಮನೆಗಳಲ್ಲಿ ಇರದೆ ಒಂಟಿಯಾಗಿ ಓಡಾಡ್ಕೊಂಡಿರುವಂತದ್ದನ್ನು ಸಹ ನಾವು ನೋಡಬಹುದು ಏನು ಪೊಲೀಸರು ಬೆಂಗಳೂರಲ್ಲಿ ಎಷ್ಟೇ ಕಂಟ್ರೋಲ್ ಮಾಡೋಕೆ ಪ್ರಯತ್ನ ಪಟ್ಟರು ಸಹ ಜನ ಪೊಲೀಸರ ಮಾತನ್ನು ಸಹ ಕೇಳದೆ ಒಂದು ಓಡಾಡ್ತಿರುವಂತ ಘಟನೆ ನಡೀತಾ ಬೆಂಗಳೂರಿಗೆ ಒಂದು ಜನ ಜಾಸ್ತಿ ಸೇರ್ತಾರೆ ಅಂತ ಹೇಳಿ ಮಾರ್ಕೆಟ್ ಗಳನ್ನು ಸಹ ಸ್ಥಳಾಂತರ ಮಾಡಿದ್ದಾರೆ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಗೆ ಮಾರ್ಕೆಟ್ ಅನ್ನು ಶಿಫ್ಟ್ ಮಾಡಿ ಅಲ್ಲಿಯೇ ಜನ ಇರಬೇಕು ಯಾರು ಸಹ ಒಟ್ಟಿಗೆ ಗುಂಪು ಗೂಡಬಾರದು ಅಂತ ಹೇಳಿ ಒಂದು ವ್ಯವಸ್ಥೆಗಳನ್ನು ಸಹ ಮಾಡಿದ್ರು ಸಹ ಜನ ಮಾತ್ರ ಏನು ತರಕಾರಿ ಕೊಳ್ಳೋ ನೆಪದಲ್ಲಿ ಮತ್ತೆ ದಿನಸಿಗಳನ್ನು ಕೊಳ್ಳೋ ನೆಪದಲ್ಲಿ ಅಗತ್ಯ ವಸ್ತುಗಳನ್ನು ಏನು ಪರ್ಚೇಸ್ ಮಾಡೋ ಒಂದು ನೆಪದಲ್ಲಿ ಹೊರಗಡೆ ಬರುವಂತದ್ದು ಮತ್ತೆ ಓಡಾಡುವಂತದ್ದು ಈ ಕಾಮನ್ ಆಗಿಬಿಟ್ಟಿದೆ ಈಗಾಗಲೇ ಪೊಲೀಸರು ಸಹ ಲಾಠಿಯನ್ನು ಹಿಡ್ಕೊಂಡು ಫಸ್ಟ್ 2 ದಿನ ಕಂಟ್ರೋಲ್ ಮಾಡಿದ್ರು ಸಹ ನಂತರ ಲಾಠಿ ಕೈಬಿಟ್ಟ ಬಳಿಕ ಅದು ಇನ್ನೂ ಜಾಸ್ತಿ ಆಗಿದೆ ಅಂತಾನೆ ಹೇಳಬೇಕಾಗುತ್ತೆ ಈಗಾಗಲೇ ಇವತ್ತು ಸಹ ಒಂದು ಸ್ಟ್ರಿಕ್ಟ್ ಆಗಿ ಒಂದು ಬೆಂಗಳೂರನ್ನ ಕಂಟ್ರೋಲ್ ಮಾಡೋದಕ್ಕೆ ಒಂದು ಯೋಜನೆಯನ್ನ ಸಹ ರೂಪಿಸಿದ್ದಾರೆ ಏನು ಬೆಂಗಳೂರಿನ ಬಹುತೇಕ ರಸ್ತೆಗಳು ಕ್ಲೋಸ್ ಆಗಿದ್ರು ಸಹ ಇನ್ನಷ್ಟು ರಸ್ತೆಗಳನ್ನು ಕ್ಲೋಸ್ ಮಾಡಿ ವೆಹಿಕಲ್ ಅನ್ನು ಅಲ್ಲಲ್ಲೇ ಸ್ಟಾಪ್ ಮಾಡಬೇಕು ಜಪ್ತಿ ಮಾಡಬೇಕು ಅಂತ ಹೇಳಿ ಒಂದು ಸ್ಟ್ರಿಕ್ಟ್ ಆದೇಶ ಆಗಿದೆ ಅದು ಇವತ್ತು ಯಾವ ರೀತಿ ಪಾಲನೆ ಆಗುತ್ತೆ ಮತ್ತೆ ಜನ ಪೊಲೀಸರ ಮಾತನ್ನ ಕೇಳಿ ಮನೆಯಲ್ಲಿ ಇರ್ತಾರ ಅನ್ನೋದು ಸಹ ಒಂದು ಕುತೂಹಲನ ಮೂಡಿಸಿರುವಂತದ್ದು ಈಗಾಗಲೇ ಬೆಳಗಿನಿಂದಲೂ ಸಹ ಬೆಂಗಳೂರಿನಲ್ಲಿ ಕಾರು ವೆಹಿಕಲ್ಸ್ ಒಂದು ಓಡಾಟ ಯಥಾಸ್ಥಿತಿಯಾಗಿ ಮುಂದುವರೆದ್ರಿಂದ ಪೊಲೀಸರು ಎಲ್ಲ ಕಡೆ ಒಂದು ನಾಕಾಬಂದಿಗಳನ್ನು ಹಾಕಿ ಬ್ಯಾರಿಕೇಡ್ ಗಳನ್ನು ಹಾಕಿದ್ದಾರೆ ಆದ್ರೆ ಆ ನಾಕಾಬಂದಿಗಳು ಹಾಕಿದ್ರು ಸಹ ಏನೋ ಒಂದು ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಹೊರಗಡೆ ಓಡಾಡುವಂತ ಜನ ಇನ್ನೂ ಕಡಿಮೆ ಆಗಿಲ್ಲ ಅಂತ ಹೇಳಬಹುದು ಶರ್ಮಿತಾ ಫೈನ್ ಥ್ಯಾಂಕ್ ಯು ಮುನಿರಾಜ್ ತಮ್ಮ ಇನ್ಫಾರ್ಮೇಶನ್ ಗೆ ದೇಶದಲ್ಲಿ 1000 ಗಡಿ ದಾಟಿದೆ ಸೋಂಕಿತರ ಸಂಖ್ಯೆ ಭಾರತದಲ್ಲಿ ಒಟ್ಟು 1024 ಕೊರೋನಾ ಸೋಂಕಿತರು ಇದ್ದಾರೆ ಕೊರೋನಾಗೆ ಇಲ್ಲಿ ತನಕ ನಮ್ಮ ದೇಶದಲ್ಲಿ 27 ಮಂದಿ ಸಾವನ್ನಪ್ಪಿದ್ದಾರೆ ದೇಶದಲ್ಲಿ ದಿನದಿಂದ ದಿನಕ್ಕೆ ಪಾಸಿಟಿವ್ ಕೇಸಸ್ ಜಾಸ್ತಿ ಆಗ್ತಾ ಇದೆ ನೋಡಿ ಇಲ್ಲಿ ತನಕ 1024 ಮಂದಿಗೆ ಕೊರೋನಾ ಪಾಸಿಟಿವ್ ಇದೆ ಅನ್ನೋ ವಿಚಾರ ಗೊತ್ತಾಗಿದೆ 27 ಮಂದಿ ನಮ್ಮ ದೇಶದಲ್ಲಿ ಕೊರೋನಾದಿಂದಾಗಿ ಸಾವನ್ನಪ್ಪಿದ್ದಾರೆ ಈಗ ಇಂಡಿಯಾನ ಲಾಕ್ಡೌನ್ ಮಾಡಿದ್ದಾರೆ ಕಟ್ಟುನಿಟ್ಟಾದ ಕ್ರಮ ಕೈಗೊಂಡಿದ್ದಾರೆ ಕೆಲವೊಂದಿಷ್ಟು ಕಡೆ ಪಾಪ ಈ ಕೂಲಿ ಕಾರ್ಮಿಕರಿಗೆ ಸಮಸ್ಯೆ ಆಗ್ತದೆ ಒಪ್ಕೊಳ್ಳೋಣ ಬಟ್ ಸುಖಾಸುಮ್ಮನೆ ಓಡಾಡ್ತಿದ್ದಾರೆ ಕೆಲವರು ಅಂತವ್ರನ್ನ ಕಂಟ್ರೋಲ್ ಮಾಡಲೇಬೇಕಾಗುತ್ತೆ ಅದಕ್ಕೋಸ್ಕರ ಇವತ್ತಿಂದ ಒಂದಿಷ್ಟು ಸ್ಟ್ರಿಕ್ಟ್ ಆಕ್ಷನ್ ಅನ್ನು ಪೊಲೀಸರು ಕೈಗೊಂಡರು ವಿಶ್ವವನ್ನೇ ಕಾಡ್ತಾ ಇದೆ ಮಾರಣಾಂತಿಕ ಕೊರೋನಾ ಅಮೆರಿಕದಲ್ಲಿ ಸೋಂಕಿತರ ಸಂಖ್ಯೆ 141,854 ಇದೆ ಅಮೆರಿಕದಲ್ಲಿ 2,427 ಮಂದಿ ಕೊರೋನಾಗೆ ಬಲಿಯಾಗಿದ್ದಾರೆ ಇನ್ನು ನಿನ್ನೆ ಒಂದೇ ದಿನ ಅಮೆರಿಕದಲ್ಲಿ 18,276 ಕೇಸ್ಗಳು ಪಾಸಿಟಿವ್ ಅಂತ ಗೊತ್ತಾಗಿದೆ ಇಟಲಿ ಚೀನಾವನ್ನ ಅಲ್ಲಿಗೆ ಅಮೆರಿಕ ಹಿಂದಿಕ್ಕಿದೆ ನೋಡಿ ವಿಶ್ವದ ದೊಡ್ಡಣ್ಣ ಏನೇನು ತಂತ್ರಜ್ಞಾನ ಇದೆ ಅಲ್ಲಿ ಸೊ ಅಲ್ಲೇ ಕಂಟ್ರೋಲ್ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ ದಿನನಿತ್ಯ ಒಂದೇ ದಿನಕ್ಕೆ ನೋಡಿ 18,276 ಕೇಸ್ಗಳು ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡಿ ನಮ್ಮ ದೇಶದಲ್ಲಿ ಎಷ್ಟು ಜನಸಂಖ್ಯೆ ಇದೆ ನಾವು ಹೊರಗಡೆ ಓಡಾಡಿದ್ರೆ ಎಷ್ಟು ಸ್ಪ್ರೆಡ್ ಆಗ್ಬೋದು ಇದು ಬಹುಬೇಗ ಸ್ಪ್ರೆಡ್ ಆಗ್ತಿರೋದ್ರಿಂದ ಇಷ್ಟೆಲ್ಲ ಸಮಸ್ಯೆ ಆಗ್ತಿರೋದು ಜೊತೆಗೆ ಮೆಡಿಸಿನ್ ಕೂಡ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಇಲ್ಲ ಸ್ಪೇನ್ ಅಲ್ಲಿ ಕಂಟ್ರೋಲ್ಗೆ ಕೊರೋನಾ ಬರ್ತಾ ಇಲ್ಲ ಇಟಲಿಯಲ್ಲೂ ಕೂಡ ಅದೇ ಪರಿಸ್ಥಿತಿ 10,779 ಮಂದಿ ಇಟಲಿಯಲ್ಲಿ ಈ ಸೋಂಕಿಗೆ ಬಲಿಯಾಗಿದ್ದಾರೆ ಸ್ಪೇನ್ ಅಲ್ಲಿ ನಿನ್ನೆ ಒಂದೇ ದಿನ 6,000 ಮಂದಿಗೆ ಸೋಂಕು ಇದೆ ಅನ್ನೋದು ಕನ್ಫರ್ಮ್ ಆಗಿದೆ ನಿನ್ನೆ ಒಂದೇ ದಿನ ಸ್ಪೇನ್ ಅಲ್ಲಿ 821 ಮಂದಿ ಸಾವನ್ನಪ್ಪಿದ್ದಾರೆ ಇನ್ನು ಕೊರೋನಾ ಯಾವ ರೀತಿ ಮರಣ ಮೃದಂಗ ಬಾರಿಸ್ತಾ ಇದೆ ಇಟಲಿಯಲ್ಲಿ 10,779 ಮಂದಿ ಸಾವನ್ನಪ್ಪಿದ್ದಾರೆ ಸ್ಪೇನ್ ಅಲ್ಲಿ 6,803 ಮಂದಿ ಚೀನಾದಲ್ಲಿ 3,300 ಇರಾನ್ ಅಲ್ಲಿ 2,640 ಮಂದಿ ಸಾವನ್ನಪ್ಪಿದ್ದಾರೆ ಇನ್ನು ಫ್ರಾನ್ಸ್ ಅಲ್ಲಿ 2,606 ಮಂದಿ ಅಮೆರಿಕದಲ್ಲಿ 2,475 ಮಂದಿ ಯುಕೆ ನಲ್ಲಿ 1,228 ನೆದರ್ಲ್ಯಾಂಡ್ ನಲ್ಲಿ 771 ಮಂದಿ ಸಾವನ್ನಪ್ಪಿದ್ದಾರೆ ಸೋಂಕಿತರ ಸಂಖ್ಯೆಯನ್ನು ನಾವು ನೋಡೋದಾದ್ರೆ ಅಮೆರಿಕದಲ್ಲಿ
ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನರಿಗೆ ಈಗ ಪಾಸಿಟಿವ್ ಕಂಡು ಬರ್ತಾ ಇದೆ. ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ ಮತ್ತಷ್ಟು ಸೋಶಿಯಲ್ ಡಿಸ್ಟೆನ್ಸಿಂಗ್ महाभारत का युद्ध 18 दिन में जीता गया. आज कोरोना के खिलाफ जो युद्ध पूरा देश लड़ रहा है, हमारा प्रयास है इसे 21 दिन में जीत लिया जाए. वेलकम बैक. बेंगलुरु के आर मारुकट्टे संपूर्ण बंद आगे. इन के आर मारुकट्टे के बरुवंत एल्ला रस्ते पोलिस बंद मारिदारे. के आर मार्केट बळियल्ली पोलिस संख्येयल्ली नियोजने मारिदारे. मार्केट बंद आगिरोदरिंद केलोंदिष्टु जन बरबहुदु अंदुबिट्टु अल्ली रोड नेल्ल ब्लॉक माडिबिडिदारे. ಇಲ್ಲಿ ಮಾರುಕಟ್ಟೆ ಬಂದಾದರೂ ಕೂಡ ತಳ್ಳುವಂತ ಗಾಡಿಗಳಲ್ಲಿ ವ್ಯಾಪಾರ ನಡೆಯತಾ ಇದೆ. ಜನರು ಗುಂಪು ಗುಂಪಾಗಿ ಸೇರೋದಕ್ಕೆ ತಡೆ ಹಾಕಿದ್ದಾರೆ ಪೊಲೀಸರು. ಅದಕ್ಕೋಸ್ಕರನೇ ಈ ಎಲ್ಲಾ ರೀತಿಯ ಕ್ರಮಗಳನ್ನು ಪೊಲೀಸರು ಕೈಗೊಂಡಿದ್ದಾರೆ. ಇನ್ನು ಮೈಸೂರಲ್ಲಿ ಕೊರೋನಾ ಹತೋಟಿಗೆ ಬರ್ತಾ ಇಲ್ಲ, ಆದರೂ ಕೂಡ ಮೈಸೂರಿನ ಜನರಿಗೆ ಬುದ್ಧಿ ಬರ್ತಾ ಇಲ್ಲ. ಮೈಸೂರಿನ ಎಂಜಿ ರಸ್ತೆಯ ಮಾರ್ಕೆಟ್ನಲ್ಲಿ ಜನ ಜಾತ್ರೆ ಇದೆ. ಆಗಲೇ ಬ್ರೇಕ್ ಮುಂಚೆ ಈ ಬಗ್ಗೆ ಮಾಹಿತಿಯನ್ನು ನಾವು ಕೊಡ್ತಾ ಇದ್ದೀವಿ. ಫಸ್ಟ್ಗೆ ತರಕಾರಿ ಹೂ ಹಣ್ಣು ಕೊಳ್ಳೋದಕ್ಕೆ ಜನ ಮುಗಿಬಿದ್ದಿದ್ದಾರೆ. ಇನ್ನು ಮಾರ್ಕಿಂಗ್ ಮಾಡಿದ್ದಾರೆ ಅಧಿಕಾರಿಗಳ, ಪಾಪ ವ್ಯಾಪಾರಸ್ಥರು ಅದಕ್ಕೆ ಕೇರ್ ಮಾಡ್ತಾ ಇಲ್ಲ. ಮತ್ತೆ ಗ್ರಾಹಕರು ಅಷ್ಟೇ, ಅಲ್ಲಿ ಬರ್ತಾರೆ ಮಾರ್ಕಿಂಗ್ ನಮಗೆ ಹಾಕಿದಲ್ಲ ಅನ್ನೋ ರೀತಿಯಲ್ಲಿ ತಪ್ಪಾಡಿತಾ ಹೋಗ್ತಾರೆ, ಅಲ್ಲಿ ಖರೀದಿ ಮಾಡ್ತಾರೆ ಬರ್ತಾರೆ. ಒಂದ್ ಕಡೆ ಕೆಆರ್ ಮಾರ್ಕೆಟ್ ಚಿತ್ರಣವನ್ನು ಗಮನಿಸ್ತಾ ಇದೀವಿ. ಸೊ ಕಂಪ್ಲೀಟ್ ಆಗಿ ಅಲ್ಲಿ ರೋಡ್ ಏನೇನಿದೆ ಅಲ್ಲೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ಯಾರು ಕೂಡ ಬರಂಗಿಲ್ಲ ಹೋಗಂಗಿಲ್ಲ ಅನ್ನೋ ರೀತಿ. ಬಟ್ ಈ ತಳ್ಳುವಂತ ಗಾಡಿಗಳಲ್ಲಿ ಪೊಲೀಸರು ಅವಕಾಶ ಮಾಡ್ಕೊಟ್ಟಿದ್ದಾರೆ, ಮತ್ತೆ ತೀರಾ ಸಮಸ್ಯೆ ಆಗಬಾರದು ಅಂತ. ಇನ್ನೊಂದ್ ಕಡೆ ಮೈಸೂರಿನ ಚಿತ್ರಣ ನೋಡಿ, ಈ ಮಾರ್ಕೆಟ್ ನಲ್ಲಿ ಎಲ್ಲಿ ಬೇಕಲ್ಲ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಪೊಲೀಸರು ಪಾಪ ಹೇಳಿದ್ರು ಕೂಡ ಜನ ಕೇಳೋ ಪರಿಸ್ಥಿತಿ ಇಲ್ಲ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ಕೊರೋನಾ ಭಯ ಆವರಿಸಿಬಿಟ್ಟಿದೆ. ಸ್ಯಾನಿಟೈಸರ್ ಮಾಸ್ಕ್ ಇದ್ರೂ ಕೂಡ ಹೊರಗಡೆಯಿಂದ ಬಂದವರ ಭಯ ಇವರನ್ನ ಕಾಡ್ತಾ ಇರೋದು. ವಿಸಿಟರ್ ಗಳಿಗೂ ಜೈಲಿನ ಅಧಿಕಾರಿಗಳಿಂದ ಬ್ರೇಕ್ ಹಾಕಿದ್ದಾರೆ. ಹೊಸದಾಗಿ ಜೈಲಿಗೆ ಬಂದಂತ ಕೈದಿಗಳಿಂದ ಈಗ ತಲೆನೋವು ಸ್ಟಾರ್ಟ್ ಆಗಿರೋದು. ಯಾಕಂದ್ರೆ ರೀಸೆಂಟ್ ಆಗಿ ಯಾರೆಲ್ಲ ಈಗ ಹೋಗಿರ್ತಾರಲ್ಲಿ, ಏನಾದರೂ ಇವರು ವೈರಸ್ ತಗೊಂಡು ಬಂದಿದಾರಾ, ಏನ್ ಕತೆ ನಮಗೆಲ್ಲ ಸ್ಪ್ರೆಡ್ ಮಾಡ್ತಾರಾ ಅಂತ ಅಲ್ಲಿರುವಂತ ಕೈದಿಗಳಿಗೆ ಈಗ ಭಯ ಆಗಿರೋದು. ಕಳೆದ 15 ದಿನಗಳಲ್ಲಿ 400ಕ್ಕೂ ಹೆಚ್ಚು ಕೈದಿಗಳು ಹೊಸದಾಗಿ ಬಂದಿದ್ದಾರೆ ಪರಪ್ಪನ ಅಗ್ರಹಾರಕ್ಕೆ. ಹೊಸ ಕೈದಿಗಳಿಂದ ಅಧಿಕಾರಿಗಳಿಗೆ ಟೆನ್ಷನ್ ಸ್ಟಾರ್ಟ್ ಆಗಿರೋದು. ಅಬ್ಸರ್ವೇಷನ್ ಗೆ ಅಂತಾನೆ 9 ಬೃಹತ್ ಬ್ಯಾರಕ್ ಇದೆ. ಪ್ರತಿ ಬ್ಯಾರಕ್ ನಲ್ಲಿ 200ಕ್ಕೂ ಹೆಚ್ಚು ಕೈದಿಗಳಿದ್ದಾರೆ. 14 ದಿನ ಅಬ್ಸರ್ವೇಷನ್ ಮುಗಿದ ಮೇಲೆ ಅವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾರಂತೆ. ಇನ್ನು ಸಮಸ್ಯೆ ಏನಾಗ್ಬಿಡದೆ ಇಲ್ಲಿಗ ಕೋರ್ಟ್ ರಜೆಯಿಂದ ಬೇಲ್ ಸಿಗದೆ ಜೈಲಲ್ಲೇ ಕೆಲವರು ಇದ್ದಾರೆ. ಬೇರೆ ಜೈಲಿನಿಂದ ಕೂಡ ಪರಪ್ಪನ ಅಗ್ರಹಾರಕ್ಕೆ ಕೈದಿಗಳನ್ನು ಶಿಫ್ಟ್ ಮಾಡಿದ್ದಾರೆ. ಬರೋ ಕೆಲವೊಂದು ಕೈದಿಗಳಲ್ಲಿ ಜ್ವರ ಇದೆ, ನೆಗಡಿ ಇದೆ, ಕೆಮ್ಮಿದೆ. ಹೊಸ ಕೈದಿಗಳಲ್ಲಿ ಕೊರೋನಾ ಇದ್ರೆ ಏನ್ ಕತೆ ಅಂತ ಸದ್ಯಕ್ಕೆ ಟೆನ್ಷನ್. ಜೈಲಲ್ಲಿ ಕೊರೋನಾ ಸೋಂಕಿಗೆ ಟ್ರೀಟ್ಮೆಂಟ್ ವ್ಯವಸ್ಥೆ ಕೂಡ ಸದ್ಯಕ್ಕೆ ಇಲ್ಲ. ಹೀಗಾಗಿ ಕೈದಿಗಳು ಮತ್ತೆ ಜೈಲು ಸಿಬ್ಬಂದಿಗೆ ಭಾರಿ ಆತಂಕ ಇದೆ. ಈ ಲಾಕ್ ಡೌನ್ ಮಾಡಿದ ಮೇಲೆ ಎಲ್ಲರೂ ಕೂಡ ಫ್ಯಾಮಿಲಿ ಜೊತೆ ಇದ್ದಾರೆ. ಮನೆಯೆಲ್ಲ ಫುಲ್ ಆಗ್ಬಿಟ್ಟಿದೆ. ಅಪ್ಪ ಅಮ್ಮ ಮಕ್ಕಳೆಲ್ಲ ಮನೆಯಲ್ಲೇ ಲಾಕ್ ಆಗಿದ್ದಾರೆ. ರಜೆಯಲ್ಲಿ ಮಕ್ಕಳು ಹೊರಗಡೆ ಆಡುವಂತಿಲ್ಲ ನೋಡಿ. ಮಕ್ಕಳು ಹಠ ಮಾಡ್ತಾರೆ, ಮಕ್ಕಳು ಮಾತು ಕೇಳಲ್ಲ, ಹೊರಗಡೆ ಹೋಗ್ಬೇಕು ಅಂತಾರೆ. ನೀವು ಬಿಟ್ರೆ ಕೆಟ್ರಿ ಅಂತಾನೆ ಅರ್ಥ. ಮಕ್ಕಳೆಲ್ಲ ಮನೆಯೊಳಗೆ ಇರಬೇಕಾಗುತ್ತೆ, ಅಪ್ಪ ಅಮ್ಮ ಇದ್ರೆ ವರ್ಕ್ ಫ್ರಮ್ ಹೋಮ್ ಕಷ್ಟ ಆಗುತ್ತೆ ಗೊತ್ತಿದೆ. ಇನ್ನು ಮಕ್ಕಳ ಗಲಾಟೆಯಿಂದ ಪೋಷಕರಿಗೆ ಕೆಲಸ ಮಾಡೋದು ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೊರಗಡೆ ಕಳಿಸ್ಕೊಳ್ಳೋಣ ಅಂತ ಕಳಿಸಕ್ಕೆ ಹೋಗಬೇಡಿ. ಹಾಗಾದ್ರೆ ಮನೆಯಲ್ಲಿ ಮಕ್ಕಳನ್ನ ಯಾವ ರೀತಿ ನಿಭಾಯಿಸಬೇಕು ಗೊತ್ತಾ? ಮನೆಯಲ್ಲೇ ಮಕ್ಕಳನ್ನ ಸೈಲೆಂಟ್ ಆಗಿ ಇರಿಸಬೇಕಾಗುತ್ತೆ. ಒಂದಿಷ್ಟು ಮನೆ ಕೆಲಸ ಮಾಡಿಸಿ, ಆಮೇಲೆ ಬುಕ್ ಓದಿಸಿ, ಪೇಪರ್ ಓದಿಸಿ, ಹೊಸ ಹಾಡು ಕೇಳಿಸಿ, ಕಥೆಗಳನ್ನ ಮಕ್ಕಳಿಗೆ ಹೇಳ್ಕೊಡಿ. ಇಂಟ್ರೆಸ್ಟ್ ಬರುತ್ತೆ, ಮೈಂಡ್ ಡೈವರ್ಟ್ ಆಗುತ್ತೆ. ಅವಾಗ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಅವು ಕೂಡ ಕೇಳಲ್ಲ. ಲ್ಯಾಪ್ಟಾಪ್ ಕಂಪ್ಯೂಟರ್ ಇದ್ರೆ ಟೈಪಿಂಗ್ ಪ್ರಾಕ್ಟೀಸ್ ಮಾಡಿಸಿ, ಮುಂದೆ ಅವಕ್ಕೂ ಕೂಡ ಉಪಯೋಗ ಬರುತ್ತೆ ಅದೆಲ್ಲ. ನ್ಯೂಸ್ ಪೇಪರ್ ಓದೋಕೆ ಬಿಡಿ, ಮತ್ತೆ ಟೆಕ್ಸ್ಟ್ ಬುಕ್ ಕೊಡಿ, ಹೋಗ್ಲಿ ಓದ್ಕೊಡಿ ಅಂತ ಹೇಳಿ. ಕೆಲವೊಂದು ಬುಕ್ಸ್ ಕೊಡಿ, ನೀವೇ ಕತೆ ಹೇಳಿ ಅವಕ್ಕೆ. ನ್ಯೂಸ್ 18 ಕನ್ನಡದಲ್ಲಿ ಪೋಷಕರಿಗೆ ನಾವು ಟಿಪ್ಸ್ ಅನ್ನು ಕೊಡ್ತಾ ಇದೀವಿ. ಎಷ್ಟೋ ಪೇರೆಂಟ್ಸ್ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಈ ಮಕ್ಕಳು ನಾವು ಹೇಳಿದ ಮಾತೇ ಕೇಳೋದಿಲ್ಲ, ಹೊರಗಡೆ ಹೋಗ್ಬೇಕು ಅಂತ ಹಠ ಮಾಡ್ತಾರೆ. ಈಗ ಒಂದೊಂದು ಏಜ್ ಗ್ರೂಪ್ ಕೂಡ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ. ಈಗ 1 ರಿಂದ 5 ವರ್ಷದ ಒಳಗಡೆ ಮಕ್ಕಳನ್ನ ತುಂಬಾ ಕಷ್ಟ ಸ್ವಲ್ಪ ಮ್ಯಾನೇಜ್ ಮಾಡೋದು. ಮಾತು ಕೇಳಲ್ಲ ಅವು, ಮತ್ತೆ ಇಂಥದ್ದೆಲ್ಲ ಅವಕ್ಕೆ ಆಗೋದು ಇಲ್ಲ. ಈಗ ಲ್ಯಾಪ್ಟಾಪ್ ಕೊಟ್ಬಿಟ್ಟು ನೋಡು ಅಂದ್ರೆ ಸ್ವಲ್ಪ ಸುಮ್ಮನೆ ಕುತ್ಕೋತಾವ ಮಕ್ಕಳು, ಏನೋ ವಿಡಿಯೋ ಎಲ್ಲ ನೋಡ್ಕೊಂಡು ಆಮೇಲೆ ಮತ್ತೆ ಬೋರ್ ಆಗುತ್ತೆ, ಹೊರಗಡೆ ಹೋಗ್ಬೇಕು ಅಂತ ಹಠ ಮಾಡ್ತಾವೆ. ನೋಡಿ ನೀವು ಏನೇನು ಕೆಲಸ ಮಾಡ್ತಿರ್ತೀರಾ, ನಿಮ್ಮ ಮಕ್ಕಳನ್ನು ಕೂಡ ಸೇರಿಸ್ಕೊಳ್ಳಿ.
ಮನೆಯಲ್ಲಿರಬೇಕು ಅಂತ ಇರೋ ಸಮಯನ ಮೊದಲು ಶಾಪ ಅಂತ ತಿಳ್ಕೊಬಾರದು ಅದು ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋ ಒಂದು ಸಂದರ್ಭ ಅಂತ ನಾವು ಮೊದಲು ತಿಳ್ಕೊಬೇಕು ಬೆಳಗ್ಗೆ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಬಹುದು ಅಥವಾ ಮನೆಯಲ್ಲಿ ಮಾಡುವಂತ ಸುಮಾರು ವ್ಯಾಯಾಮಗಳಿವೆ ಅವೆಲ್ಲ ಮಾಡ್ತಾ ಇರಬಹುದು ನಮ್ಮ ಮೈಗೂ ಸರಿ ಮನಸ್ಸಿಗೂ ಸರಿ ಒಳ್ಳೆ ಖುಷಿ ಕೊಡುತ್ತೆ ಆಮೇಲೆ ಎಲ್ಲರೂ ಸೇರಿ ಕುಟುಂಬದ ಸಮೇತ ಕುತ್ಕೊಂಡು ಬೋರ್ಡ್ ಗೇಮ್ಸ್ ಆಡಬಹುದು ಅಥವಾ ಚೆಸ್ ಕೇರಮ್ ಬಿಸ್ನೆಸ್ ಇತರ ಸುಮಾರು ಆಟಗಳಿವೆ ಎಲ್ಲರೂ ಸೇರಿ ಕುತ್ಕೊಂಡು ಆಡಿದ್ರೆ ಅವಾಗ ತಂದೆ ತಾಯಿ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋ ಒಳ್ಳೆ ಸಂದರ್ಭ ಆಗುತ್ತೆ ಅಂಡ್ ಮಕ್ಕಳಿಗೂ ಖುಷಿಯಾಗುತ್ತೆ ನಮ್ಮ ತಂದೆ ತಾಯಿ ನಮ್ಮ ಜೊತೆ ಒಳ್ಳೆ ಸಮಯ ಕಳೀತಿದ್ದಾರೆ ಅಂತ ಅನ್ಸುತ್ತೆ ಅವರಿಗೂ ಅಂಡ್ ಇದರಿಂದ ಸ್ಕ್ರೀನ್ ಟೈಮ್ ಅನ್ನೋದು ಮಕ್ಕಳಿಗೆ ಸುಮಾರು ಕಡಿಮೆ ಆಗುತ್ತೆ ಇಲ್ದಿರೆ ಅವರು ಮೊಬೈಲ್ ಅಥವಾ ಕಂಪ್ಯೂಟರ್ ಇಟ್ಕೊಂಡೇ ಸಮಯ ಕಳೀತಾ ಇರ್ತಾರೆ ಯಾವಾಗ್ಲೂ ಅಥವಾ ಎಲ್ಲರೂ ಸೇರಿ ಜೊತೆಗೆ ಅಡುಗೆ ಮಾಡಬಹುದು ಇದರಿಂದ ಮಕ್ಕಳು ಒಳ್ಳೆ ಅಡುಗೆ ಕಲಿಯೋ ಸಂದರ್ಭನೂ ಆಗುತ್ತೆ ಇವಾಗ ಗೂಗಲ್ ಇದ್ದಿದ್ದೋ ಇದೆ ಏನಾದ್ರೂ ಹೊಸ ತರ ಅಡುಗೆ ಅಥವಾ ವೆರೈಟಿ ಅಡುಗೆ ಏನಾದ್ರು ಮಾಡಬೇಕು ಅಂದ್ರೆ ಗೂಗಲ್ ಮಾಡಿ ಕಲಿತು ಅದರಿಂದ ಎಲ್ಲರೂ ಎಂಜಾಯ್ ಮಾಡಿ ಒಳ್ಳೊಳ್ಳೆ ಅಡುಗೆ ಮಾಡಿ ತಿನ್ನಬಹುದು ಲಾಕ್ಡೌನ್ ಟೈಮಲ್ಲಿ ಕೊರೋನಾ ವೈರಸ್ ಡಿಸೀಸ್ 19 ಲಾಕ್ಡೌನ್ ಪೀರಿಯಡ್ ಟೈಮಲ್ಲಿ ಮಕ್ಕಳನ್ನ ಮನೆಯಲ್ಲಿ ಹೇಗೆ ಕ್ರಿಯೇಟಿವ್ ಆಗಿ ಎಂಗೇಜ್ ಇಡಬೇಕು ಅಂತ ಸುಮಾರು ಜನರು ವರ್ಕಿಂಗ್ ಕಪಲ್ಸ್ ಇರ್ತಾರೆ ಇಬ್ಬರು ಪೇರೆಂಟ್ಸ್ ಕೆಲಸಕ್ಕೆ ಹೋಗಿರ್ತಾರೆ ಸೊ ಈ ಟೈಮಲ್ಲಿ ಮಕ್ಕಳನ್ನ ಮನೆಯಲ್ಲಿ ವಿದೌಟ್ ಬೀಯಿಂಗ್ ಡಿಸ್ಟ್ರಕ್ಟಿವ್ ಹೇಗೆ ಕ್ರಿಯೇಟಿವ್ ಆಗಿ ಎಂಗೇಜ್ ಇರಬೇಕು ನಾನಾ ತರದ ವೇಸ್ ಇದೆ ಫಸ್ಟ್ ಒಂದು ಏನಂದ್ರೆ ನಾವು ಸಮ್ಮರ್ ಟೈಮಲ್ಲಿ ಹೇಗೆ ನಾವು ಚಿಕ್ಕವರಿದ್ದಾಗ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ ಇಂಡೋರ್ ಗೇಮ್ಸ್ ಆಡ್ತಾ ಆ ತರ ಮಾಡಬಹುದು ಕೇರಮ್ ಆಗ್ಲಿ ಕಾರ್ಡ್ ಗೇಮ್ಸ್ ಆಗ್ಲಿ ಅಥವಾ ಇನ್ ಯಾವುದೇ ಗೇಮ್ ಆಗಿರ್ಲಿ ಇಂಡೋರ್ ಗೇಮ್ ಟೇಬಲ್ ಟೆನಿಸ್ ಆಗಿರ್ಲಿ ಸ್ಪೇಸ್ ಇದ್ರೆ ಆ ತರ ಮಾಡಬಹುದು ಜಾಗ ಇದ್ರೆ ಎರಡನೇದಾಗಿ ಅವ್ರಿಗೆ ಓದೋದು ಒಂದು ಹ್ಯಾಬಿಟ್ ಇದು ಒಂದು ಒಳ್ಳೆ ಆಪರ್ಚುನಿಟಿ ಈ ಟೈಮಲ್ಲಿ ಓದೋದು ಹ್ಯಾಬಿಟ್ ಅಥವಾ ಹವ್ಯಾಸ ಇದ್ರೆ ಬೆಳೆಸ್ಕೊಳ್ಳೋದಕ್ಕೆ ನಾನಾ ತರದ ಬುಕ್ಸ್ ಮನೆಯಲ್ಲಿ ಇದ್ರೆ ಅದನ್ನ ಕೊಡಬಹುದು ಮೂರನೇದಾಗಿ ಕಿಚನ್ ಅಲ್ಲಿ ಅಡಿಗೆ ಮನೆಯಲ್ಲಿ ಸಹಾಯ ಮಾಡುವಂತೆ ಅವರಿಗೆ ಒಂದು ಹವ್ಯಾಸ ಆಗಲಿ ಅಥವಾ ಹ್ಯಾಬಿಟ್ ಆಗಲಿ ಹಾಕೊಡ್ಬೇಕು ಈ ಟೈಮಲ್ಲಿ ಲಾಕ್ಡೌನ್ ಮತ್ತಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ ಇಡೀ ದೇಶವೇ ಲಾಕ್ಡೌನ್ ಆಗಿದೆ ಕಾರ್ಮಿಕರು ಬಡವರು ಊಟಕ್ಕಾಗಿ ಒದ್ದಾಡ್ತಾ ಇದ್ದಾರೆ ಇಂತಹ ಟೈಮ್ನಲ್ಲಿ ಹೆಬ್ಬಾಳದ ಕ್ಷೇತ್ರ ಶಾಸಕ ಭೈರತಿ ಸುರೇಶ್ 10,000 ಕುಟುಂಬಗಳಿಗೆ ಆಹಾರ ಧಾನ್ಯವನ್ನು ಕೊಟ್ಟಿದ್ದಾರೆ ಪ್ರತಿ ಕುಟುಂಬಕ್ಕೆ 3 ಕೆಜಿ ಅಕ್ಕಿ ತಲಾ 1 ಕೆಜಿ ಸಕ್ಕರೆ ಗೋಧಿಯನ್ನ ಪ್ಯಾಕೆಟ್ ಮಾಡಿ ಮನೆ ಮನೆಗೆ ತಲುಪಿಸಿದ್ದಾರೆ ಅವರು ಅಷ್ಟೇ ತುಂಬಾ ಬಡವರು ಮಾತ್ರ ನಾವು ಹೆಬ್ಬಾಳ ಕ್ಷೇತ್ರದಾದ್ಯಂತ ಸುಮಾರು 100 ಟನ್ ಅಂದ್ರೆ 1,00,000 ಕೆಜಿಯಷ್ಟು ಸಕ್ಕರೆ ಮತ್ತೆ ವೀಟ್ ಗೋಧಿ ಹಸಿಟ್ಟು ಮತ್ತೆ ಅಕ್ಕಿ ಇದನ್ನ ಬಡವರಿಗೆ ಸುಮಾರು 100 ಜನ ವಾಲಂಟಿಯರ್ಸ್ ಅಂದ್ರೆ ಎಲ್ಲ ಮೆಜರ್ಮೆಂಟ್ಸ್ ಫಾಲೋ ಮಾಡ್ಕೊಂಡು ಸೇಫ್ಟಿ ಮೆಜರ್ಮೆಂಟ್ಸ್ ಎಲ್ಲ ನಾವು ಫಾಲೋ ಮಾಡ್ಕೊಂಡು ನಾವೆಲ್ಲ ಮಾಡ್ತಾ ಇರೋವಂಥದ್ದು ಇದು ಯಾವ ಫಂಡು ಇಲ್ಲ ನನ್ನ ಸ್ವಂತ ಫಂಡ್ ಇದು ನನ್ನ ಸ್ವಂತ ಫಂಡು ಇದರಲ್ಲಿ ಸುಮಾರು ಭಾಳಷ್ಟು ಹಣ ಇದಕ್ಕೆ ಖರ್ಚಾಗುವಂಥದ್ದು ಈಗ ನೋಡಿ ಈವರೆಗೂ ಯಾವುದೇ ಸರ್ಕಾರಗಳಿಂದ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ನಮಗೆ 1 ರೂಪಾಯಿ ದುಡ್ಡು ಯಾವುದು ರಿಲೀಫ್ ಫಂಡ್ ಅಂತೂ ಬಂದಿಲ್ಲ ಈವರೆಗೂ ಏನು ಖರ್ಚಾಗಿದೆ ಎಲ್ಲ ದುಡ್ಡು ನಮ್ಮದೇ ದುಡ್ಡು ನಮ್ಮ ಸ್ವಂತ ಹಣದಿಂದ ನಾವು ಮಾಡ್ತಾ ಇರೋವಂಥದ್ದು ಭೈರತಿ ಸುರೇಶ್ ಮೊನ್ನೆಯಿಂದು ಗಮನಿಸ್ತಾ ಇದೀವಿ ನಾವು ತಮ್ಮ ಕೈಯಲ್ಲಿ ಏನ್ ಸಹಾಯ ಆಗುತ್ತೆ ಅದನ್ನ ಕ್ಷೇತ್ರದ ಜನರಿಗೆ ಮಾಡ್ತಾ ಇದ್ದಾರೆ ಬೇರೆ ಜನಪ್ರತಿನಿಧಿಗಳಿಗೆ ಈ ಮುಖಾಂತರ ಮಾದರಿ ಆಗ್ತಿದ್ದಾರೆ ಲಾಕ್ಡೌನ್ ಅಂದ ತಕ್ಷಣ ಎಲ್ಲಾ ಶಾಸಕರು ಎಂಎಲ್ಸಿಗಳು ಎಲ್ಲಾ ಹೋಗ್ಬಿಟ್ಟು ಲಾಕ್ಡೌನ್ ಆಗ್ಬಿಡಿದಾರೆ ಅವರು ಕೂಡ ಬಟ್ ಕ್ಷೇತ್ರದ ಜನರ ಹತ್ರ ಅವರು ಕೂಡ ತಿರುಗಿ ನೋಡ್ಬೇಕಾಗುತ್ತೆ ಎಷ್ಟೋ ಜನ ಪಾಪ ವಿಡಿಯೋ ಮಾಡ್ಬಿಟ್ಟು ನಮ್ಗೆ ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದಾರೆ ಬಟ್ ಇವ್ರು ರೆಸ್ಪಾಂಡ್ ಮಾಡ್ತಾ ಇಲ್ಲ ಮಾಡ್ಬೇಕಾಗುತ್ತೆ ಅಟ್ ಲೀಸ್ಟ್ ಭೈರತಿ ಸುರೇಶ್ ಅವ್ರು ನೋಡಿ ಕಲಿಯೋದು ತುಂಬಾ ಇದೆ ಮತ್ತೆ ಸಾರ್ವಜನಿಕರು ಅಷ್ಟೇ ಇವಾಗ ನಮ್ಮ ಕೈಲಿ ಎಷ್ಟು ಹೆಲ್ಪ್ ಆಗುತ್ತೆ ಅದನ್ನ ಕೈಲಾಗದವರಿಗೆ ನಾವು ಮಾಡೋಣ ಇದು ಸದ್ಯದ ನ್ಯೂಸ್ ಅಪ್ಡೇಟ್ ನೋಡ್ತಾರೆ ನ್ಯೂಸ್ 18 ಕನ್ನಡ ಜಾಲ ನಮ್ಮದು ಬಲ